ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕಲಿಕೆ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ರೆಸಿಪಿ ದೊಡ್ಡ ಪತ್ರೆ ತಂಬ್ಳಿ. ಇದಕ್ಕೆ ನಾನು 10 ದೊಡ್ಡಿ ಪತ್ರೆ ಎಲೆಯನ್ನು ತಗೊಂಡಿದ್ದೀನಿ. ಇದನ್ನು ನಾನು ಎರಡು ಸೈಡು ಕ್ಲೀನಾಗೆ ಒರೆಸ್ಕೊಂಡಿದ್ದೀನಿ, ತೊಳ್ಕೊಬೇಡಿ, ಒರೆಸ್ಕೊಳ್ಳಿ ಸಾಕು. ಹಾಗೆ 5 ದೊಡ್ಡ ಸ್ಪೂನು ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ, 2 ಸ್ಪೂನು ಕಾಳುಮೆಣಸು, 1/2 ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 2 ಸ್ಪೂನು ತುಪ್ಪವನ್ನು ತೊಗೊಂಡಿದ್ದೀನಿ. ಎಣ್ಣೆ ಬೇಡ, ತುಪ್ಪ ತಗೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಬಾಣಲೆಗೆ ನಾನು 2 ಸ್ಪೂನ್ ತುಪ್ಪವನ್ನು ಹಾಕುತ್ತೀನಿ. ಅದಕ್ಕೆ ಒರೆಸಿದ್ದಂಥ ದೊಡ್ಡ ಪತ್ರೆ ಎಲೆಯನ್ನು ಹಾಕುತ್ತೀನಿ, ಹಾಗೆ ಕಾಳುಮೆಣಸು, ಜೀರಿಗೆ, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈ ದೊಡ್ಡ ಪತ್ರೆ ಎಲೆ ಎಲ್ಲ ಸುರುಟೋಗುತ್ತೆ, ಅಲ್ಲಿ ತನಕ ಹುರ್ಕೊಳ್ಳಿ, ಸ್ವಲ್ಪ ಆಗುತ್ತೆ ನಿಮಗೆ. ಅಷ್ಟು ಹುರ್ಕೋಬೇಕು ಚೆನ್ನಾಗಿ, ಅದು ಪರಿಮಳ ಬರುತ್ತೆ, ಅಲ್ಲಿ ತನಕ ಹುರ್ಕೊಳ್ಳಿ. ನೋಡಿ, ಈಗ ಆಗಿದೆ. ಈ ಥರ ಎಲ್ಲ ಸುರುಟ್ಕೋಬೇಕು. ಈಗ ಇದನ್ನು ಆರೋಕ್ಕೆ ಬಿಡಿ, ಗ್ಯಾಸ್ ಆಫ್ ಮಾಡಿ ಚೆನ್ನಾಗಿ ಆರಬೇಕು. ಈಗ ಒಂದು ಮಿಕ್ಸಿ ಜಾರ್ಗೆ ನಾನು ತುರಿದಿಟ್ಟಂತಹ ಕಾಯಿ, ಈ ಹುರಿದಿಟ್ಟು ಆರಿರುವಂತಹ ದೊಡ್ಡ ಪತ್ರೆ ಎಲೆ ಮಿಶ್ರಣವನ್ನು ಅದಕ್ಕೆ ಹಾಕ್ಕೋತೀನಿ. ಹಾಗೆ ರುಚಿಗೆ ಅನುಸಾರವಾಗಿ ಉಪ್ಪು, ಕಲ್ಲುಪ್ಪು ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದಿಷ್ಟು ಹಾಕ್ಕೊಂಡು ಒಂದು ಚೂರು ನೀರು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ನೈಸಾಗಿದ್ದರೆ ತುಂಬ ಚೆನ್ನಾಗೇ ಇರುತ್ತೆ. ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಹಾಕ್ಕೋಬೋದು. ಉಪ್ಪು ಖಾರ ನೋಡಿಕೊಂಡು ಅದರ ಅನುಸಾರವಾಗಿ ಮೊಸರನ್ನ ಹಾಕ್ಕೊಳ್ಳಿ. ಈಗ ನೋಡಿ, ದೊಡ್ಡ ಪತ್ರೆ ತಂಬ್ಳಿ ಸಂಪೂರ್ಣವಾಗಿ ಸಿದ್ಧ ಆಗಿದೆ. ಇದರಿಂದ ಸ್ಕಿನ್ ಪ್ರಾಬ್ಲಮ್ಮು, ಈ ಥರ ಗಂದೆ ಏನಾದರೂ ಆದರೆ ಪಿತ್ತಕ್ಕೆಲ್ಲ ಇದನ್ನು ತಿನ್ನೋದ್ರಿಂದ ಅದು ವಾಸಿಯಾಗುತ್ತೆ. ಮಕ್ಕಳಿಗೆಲ್ಲ ಇದು ತುಂಬ ಒಳ್ಳೆಯದು. ನೋಡಿದ್ರಲ್ಲ ವೀಕ್ಷಕರೇ, ದೊಡ್ಡ ಪತ್ರೆ ಸೊಪ್ಪಿನ ತಂಬ್ಳಿ ಹೇಗೆ ಮಾಡೋದು ಅಂತ. ಇದಕ್ಕೆ ನೀವು ಸಾಸಿವೆ, ಕರಿಬೇವು ಸೊಪ್ಪಿನ ಒಗ್ಗರಣೆ ಬೇಕಿದ್ರೆ ಹಾಕೋಬೋದು, ನಾನಿಲ್ಲಿ ಹಾಕಿಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದು ಸತಿ ಮಾಡಿ. ಹಾಗೆ ಇದು ಆರೋಗ್ಯಕ್ಕೇನು ಒಳ್ಳೆಯದು. ಒಂದು ಸತಿ ಮಾಡಿ ಹೇಗಾಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.